ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ನಾನಿವತ್ತು ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಸಬ್ಬಸ್ಗಿ ಸೊಪ್ಪಿಂದ ಒಂದು ಪರಾಟನ ಮಾಡೋದು. ಎಸ್ ಫ್ರೆಂಡ್ಸ್, ಸಬ್ಬಸ್ಗಿ ಸೊಪ್ಪನ್ನು ನಾವು ಯೂಸ್ ಮಾಡಿ ಪರಾಟ ಮಾಡ್ತಿದ್ದೀವಿ. ಈಗ ಸಬ್ಬಸ್ಗಿ ಸೊಪ್ಪನ್ನು ಫಸ್ಟು ನಾವು ಚೆನ್ನಾಗಿ ಕಟ್ ಮಾಡಿ ಅದನ್ನು ತೊಳ್ಕೊಂಡು ವಾಶ್ ಮಾಡಿಕೊಂಡು ಇಟ್ಕೋಬೇಕು. ಸಬ್ಬಸ್ಗಿ ಸೊಪ್ಪಿಂದ ಪಲ್ಯ, ಸಾಂಬಾರು ಈ ಥರ ಮಾಡೇ ಮಾಡ್ತೀವಿ. ಆದರೆ ನಾವಿಲ್ಲಿ ಪರೋಟಾನ ಮಾಡ್ತಿದ್ದೀವಿ. ಇದು ಒಂದು ಸ್ಪೆಷಲ್ ಪರೋಟ. ಮತ್ತು ಇದರಲ್ಲಿ ಜಾಸ್ತಿ ನಾವು ಇಂಗ್ರೀಡಿಯೆಂಟ್ಸ್, ಮಸಾಲೆ ಪದಾರ್ಥಗಳನ್ನು ಯೂಸ್ ಮಾಡ್ದೇ ಬಟ್ ಟೇಸ್ಟಿಯಾಗಿರುವಂಥ ಪರೋಟ ಇದು. ಇದನ್ನು ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ತಿನ್ಬೋದು. ನಾನಿಲ್ಲಿ 3 ಕಪ್ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾವು ವಾಶ್ ಮಾಡ್ಕೊಂಡಿರುವಂತಹ 2 ಕಪ್ ಸಬ್ಬಸ್ಗಿ ಸೊಪ್ಪನ್ನು ಮಿಕ್ಸ್ ಮಾಡ್ಕೊತಿದ್ದೀವಿ. ಇದಕ್ಕೆ ನೀವು ಬೇಕಂದರೆ ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು, 1/2 ಕಪ್ ಆಗೋಷ್ಟು ಕಡಲೆ ಹಿಟ್ಟು. ಆದರೆ ನಾನಿಲ್ಲಿ ಬರೀ ಗೋಧಿ ಹಿಟ್ಟನ್ನಷ್ಟೇ ಯೂಸ್ ಮಾಡಿದ್ದೀನಿ. ಇದಕ್ಕೆ ನಾವು ಮಸಾಲೆಗೆ ಖಾರದ ಪುಡಿ, ಅರಿಶಿನ, ಉಪ್ಪು ಇದನ್ನಷ್ಟೇ ಹಾಕ್ತಿದ್ದೀವಿ. ನೀವೀಗ ನೋಡ್ಬೋದು ಇಲ್ಲಿ 1 ಸ್ಪೂನ್ 2 ಸ್ಪೂನ್ ಆಗೋವಷ್ಟು ಖಾರದ ಪುಡಿನ ಹಾಕಿದ್ದೀನಿ, 2 ಟೀಸ್ಪೂನ್ಸ್. ಅದಾದಮೇಲೆ ಅರಿಶಿನ ಸ್ವಲ್ಪ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಇದಿಷ್ಟೇ ಫ್ರೆಂಡ್ಸ್, ಮಸಾಲೆ ಪದಾರ್ಥಗಳಲ್ಲಿ ನಾವು ಜಾಸ್ತಿ ಗರಂ ಮಸಾಲೆ ಆ ಥರ ಏನನ್ನು ಯೂಸ್ ಮಾಡ್ತಿಲ್ಲ. ಇಷ್ಟೇ ಪದಾರ್ಥಗಳಿಂದ ಒಂದು ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂತಹ ಪರಾಟನ ನಾವು ಮಾಡ್ಬೋದು. ನೀವೀಗ ನೋಡ್ಬೋದು ಇದನ್ನೆಲ್ಲ ಹಾಕಿ ನಾನೀಗ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು, ನಾದ್ಕೋಬೇಕು. ನಮಗೆ ಇಲ್ಲಿ ಸಬ್ಬಸ್ಗಿ ಸೊಪ್ಪಲ್ಲಿ ನೀರಿನಂಶ ಇರೋದ್ರಿಂದ ನೀರನ್ನು ಮೊದಲಿಗೆ ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಅದನ್ನು ಚೆನ್ನಾಗಿ ನಾದ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ನೀರು ಹಾಕಿಕೊಂಡು ನೋಡಿ ಇಲ್ಲಿ ನಾದ್ತಿದ್ದೀನಲ್ಲ, ಇದೇ ಥರ ನಾದ ತಕ್ಷಣ 1-5 ಮಿನಿಟ್ಸ್ ರೆಸ್ಟಿಗೆ ಬಿಡಬೇಕು. ಅದು ರೆಸ್ಟ್ ಆದ ತಕ್ಷಣ ಹಿಟ್ಟು ಚೆನ್ನಾಗಿ ಬರುತ್ತೆ ಮತ್ತು ಸಾಫ್ಟಾಗಿ ಆಗುತ್ತೆ ಪರೋಟ. ನಾವು ಚಪಾತಿ ಮಾಡ್ತೀವಲ್ಲ ಅದೇ ಥರ ನಾರ್ಮಲಾಗಿ ಹಿಟ್ಟು ಹಚ್ಚಿ ಚಪಾತಿ ಥರ ಮಾಡಬೇಕು. ಎರಡು ಸೈಡ್ ಬೇಯಿಸ್ಕೊಂಡು ಈಗ ನಾವು ಆಲೂ ಪರೋಟ, ಗೋಬಿ ಪರೋಟ ಈ ಥರ ಮಾಡ್ತಿರ್ತೀವಿ. ಆದರೆ ಸಬ್ಬಸ್ಗೆ ಸೊಪ್ಪಿಂದ ಕೂಡ ಪರೋಟ ಮಾಡ್ಬೋದು. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳು ಸಾಮಾನ್ಯವಾಗಿ ಸೊಪ್ಪನ್ನು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ನಾವು ಈ ಥರ ಪರೋಟದಲ್ಲಿ ಈ ಥರ ಮಾಡಿ ಟೊಮೆಟೊ ಕೆಚಪ್ದೊಂದಿಗೆ ಕೊಟ್ಟರೆ ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ತುಂಬ ತೆಳಗೂ ಲಟ್ಟಿಸ್ಬಾರ್ದು ಮತ್ತು ದಪ್ಪ ಕೂಡ ಆಗಬಾರ್ದು. ಮೀಡಿಯಮ್ ಸೈಜಲ್ಲಿ ಇದನ್ನು ನಾವು ಲಟ್ಟಿಸ್ಕೊಂಡು ಎಣ್ಣೆ ಹಚ್ಚಿ ಎರಡು ಸೈಡ್ ಚಪಾತಿ ಥರನೇ ನೀವು ಎಣ್ಣೆ ಬದಲಿಗೆ ತುಪ್ಪ ಕೂಡ ಯೂಸ್ ಮಾಡ್ಬೋದು. ಸಬ್ಬಸ್ಗೆ ಸೊಪ್ಪಿನ ಪರೋಟ 5 ನಿಮಿಷದಲ್ಲಿ ರೆಡಿ ಫ್ರೆಂಡ್ಸ್. ಇದು ಮಾಡೋದು ತುಂಬಾ ಈಸಿ ಮತ್ತು ಹೆಲ್ದಿಯಾಗಿದೆ. ಇದನ್ನು ನಾವು ಉಪ್ಪಿನಕಾಯಿ ಮತ್ತು ಈ ಥರ ರಂಜ್ಕದ ಜೊತೆ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಟೊಮೆಟೊ ಕೆಚಪ್ ಜೊತೆಗೆ ಕೊಡ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ಚೆನ್ನಾಗಿರೋ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿ ತನಕ ಬಾಯ್.